ತಾಳಿನ ಕಟ್ಟಿ ದೊಡ್ಡ ಮನೆ ಅಳಿ ಅನ್ನಿಸ್ಕೊಳಕ್ಕೆ ನಿಮ್ಮನ್ ಮದ್ವೆನೇ ಆಗದೆ ಗಂಡ ಅನ್ನಿಸ್ಕೊಳಕ್ ಆಗಲ್ಲ ಮೇಡಮ್ ನನ್ಗೆ. ನಿಮಗ್ ಸಹಾಯ ಮಾಡೋದಕ್ಕೆ ಹೋಗಿ ನಾನು ಎಲ್ರಿಗೂ ಮೋಸ ಮಾಡ್ತಿದ್ದೀನಿ ಅನ್ನಿಸ್ತಾ ಇದೆ ನನ್ಗೆ. ಸಾಕು ಮೇಡಮ್, ಈ ಸುಳ್ಳಿನ ಸಂಬಂಧ ಸಾಕು, ನನ್ ಕೈಲಿ ಆಗ್ತಾ ಇಲ್ಲ. ಆದಷ್ಟು ಬೇಗ ಇದು ನಿಲ್ಲಿಸ್ಬೇಡ. ಸಿಕ್ಕಿದ್ದೆ ಚಾನ್ಸು, ಜಮಾಯಿಸ್ಬಿಡೋಣ. ಅಯ್ಯೋ ದೇವ್ರೇ, ಅಂತ ಗತಿ ಬಂತಪ್ಪ ಈ ಮನೆಗೆ. ಈ ಮನೆ ನೇಗಳನ್ನ ಹೆಗಲ ಮೇಲೆ ಒತ್ತುಕೊಂಡು ನಮ್ಮ ಕಾರ್ತಿಕೇಯ ಕಷ್ಟಪಟ್ಟು ನಡೆಸ್ತಿರೋ ಮೂಕ ಎತ್ತು ಮನೆ ನಡೆಸೋ ಬಂಡಿ ಚಕ್ರನೇ ಮುರಿದೋಯ್ತಲ್ಲ ದೇವ್ರೇ. ಅಯ್ಯೋಯ್ಯೋ ಕಾರ್ತಿಕೇಯ, ನಿನ್ ಬಗ್ಗೆ ಎಷ್ಟು ಕನಸುಗಳನ್ನ ಇಟ್ಕೊಂಡಿದ್ವಪ್ಪ ನಾವೆಲ್ಲ. ಆದ್ರೆ ಅದು ಶ್ರಾವಣಿ ಮೇಡಮ್ ಅವರಿಂದ ಚಿತ್ರ ಆಗೋಗ್ಬಿಡ್ತು. ಅಲ್ಲ ಮೇಡಮ್ರೆ, ಹಣ ಅಧಿಕಾರ ಅಂತಸ್ತು ಇದೆ ಅಂತ ಹೇಳಿ ಒಂದು ಮುಗ್ಧ ಹುಡುಗನ್ನ ಅವನ ಬದುಕನ್ನೇ ಹಾಳು ಮಾಡ್ಬಿಟ್ರಲ್ಲ. ಕಾರ್ತಿಕೇಯ ನೀನ್ ಅಳ್ಬೇಡಪ್ಪ, ನೀನ್ ಅಳ್ಬೇಡಪ್ಪ. ನೀನತ್ತೆ ನನ್ನ ಕಣ್ಣಲ್ಲಿ ರಕ್ತ ಬರುತ್ತಪ್ಪ. ನೀನು ಈ ಮನೆ ದೇವ್ರಪ್ಪ, ಊರೇ ಹೆತ್ತ ಮಗ ನೀನು. ತಾಯಿ ಅಂತ ಗುಣ ನಿಂದು. ಬಾಳೆಂಬ ಆಟದಿ ಚಂಡತ್ತಿ ನೀನು. ತನ್ನಾಸೆಯಂತೆ ಆಡಿಸ್ಬಿಟ್ರಲ್ಲಪ್ಪ ಈ ಮೇಡಮ್ ಅವರು. ನಿನ್ನ ಬಾಲ್ ತರ ಚಂಡ ತರ ಆಡಿಸ್ಬಿಟ್ರಲ್ಲ ಕಾರ್ತಿಕೇಯ. ಅಯ್ಯೋ ದೇವ್ರೇ. ಮಮ್ಮಿ, ಇವೆಲ್ಲ ಓವರ್ ಆಯ್ತು ಅಂತ ನಿನಗೆ ಅನ್ನಿಸ್ತಾ ಇಲ್ವಾ? ಹಾಡಿನ ಸಾಲನ್ನೆಲ್ಲ ಡೈಲಾಗ್ ಆಗಿ ಹೇಳ್ಬಿಡ್ತಾ ಇದೆಯಾ? ಸುಮ್ಮನೆ ಸುಂದರ ದರಿದ್ರ ಬಂದಿರೋದನ್ನ ಮಾತಾಡ್ಬಿಡ್ಬೇಕು. ಕಡೆ ಮದುವೆ ಅಂದ್ರೆ ಏನ್ ಅನ್ಕೊಂಡಿದ್ದೀರಾ ನೀವೆಲ್ಲ? ಮದುವೆ ಅಂದ್ರೆ ಮಕ್ಕಳಾಟನ ಅಲ್ಲ. ಮದುವೆ ಅಂದ್ರೆ ಒಂದು ಹುಡುಗ ಒಂದು ಹುಡುಗಿನ ಸೇರ್ಸೋದಲ್ಲ. ಮದುವೆ ಅಂದ್ರೆ ಮನೆತನದ ಗೌರವ. ಆದ್ರೆ ನಾವು ಒಂದೇ ಒಂದು ಸುಳ್ಳು ಹೇಳಿ ಚಿತ್ರ ಮಾಡಕ್ ಬಿಟ್ರಲ್ಲ ಮೇಡಮ್ ಬರೇ. ಬಡವರ ಕೋಪ ದವಡೆಗ್ ಮೂಲ ಅಂತಾರೆ. ನಾವೇನ್ ಮಾಡಕ್ಕಾಗತ್ತೆ ಹೇಳಿ? ಏನು ಮಾಡಕ್ಕಾಗಲ್ಲ. ಪಾಪ ನಮ್ ಕಾರ್ತಿಕೇಯ ಎಲ್ಲದಕ್ಕೂ ತಲೆ ಆಡಿಸ್ತಾನೆ ಅಂತ ಅವನ್ ತಲೆನೇ ತೆಗೆದ್ಬಿಟ್ರಲ್ಲ ಮೇಡಮ್ ಬರೇ. ತಾಳಿ ಕಟ್ಟಿಸ್ಕೊಳ್ದೆ ಇವನನ್ನ ಗಂಡ ಅಂದು ಈ ಮಗು ಜೀವನನೇ ದಂಡ ಮಾಡ್ಬಿಟ್ರಲ್ಲ ಮೇಡಮ್ ಅವರೇ. ನಿಮಗ್ ಮನಸ್ಸಾದ್ರೂ ಹೆಂಗ್ ಬಂತು ತಾಯಿ? ಅಯ್ಯೋ ಅಳಿಂದ್ರೆ, ಕಾಂತಮ್ಮನವರು ತುಂಬ ನೊಂದ್ಕೊಂಡಿದ್ದಾರೆ. ಒಳಗೆ ಕರ್ಕೊಂಡೋಗಿ ಸಮಾಧಾನ ಮಾಡಿ. ಮಮ್ಮಿ ಕಾರ್ತಿಕೇಯ, ನಿನಗೆ ಎಷ್ಟು ನೋವಾಗಿದೆ ಅಂತ ನನಗೆ ಅರ್ಥ ಆಗುತ್ತಪ್ಪ. ನೀನ್ ಸಂಕಟ ಪಡಬೇಡ ಮಗು, ನೀನ್ ಸಂಕಟ ಪಡಬೇಡ. ಮೇಡಮರೇ, ನೀವು ತಪ್ಪು ಮಾಡಿದ್ರಿ ಈಗ ಮಾಡ್ಬಾರ್ದಾಗಿತ್ತು. ನಮ್ಮ ಕಾರ್ತಿಕೇಯ ಎಷ್ಟು ನೊಂದ್ಕೊಂಡಿದ್ದಾನೆ ಅಂತ ನನಗೆ ಅರ್ಥ ಆಗುತ್ತೆ. ನೀನ್ ನೊಂದ್ಕೋಬೇಡ ಕಾರ್ತಿಕೇಯ, ನಿನ್ ಸಂಕಟ ನನಗೆ ಅರ್ಥ ಆಗುತ್ತಪ್ಪ. ನಮ್ ಕಾರ್ತಿಕೇಯ ಎಲ್ಲದಕ್ಕೂ ತಲೆ ಆಡಿಸ್ತಾನೆ ಅಂದ್ಬಿಟ್ಟು ಅವನ ತಲೆ ಮೇಲೆ ಚಪ್ಪಡಿನೇ ಹಿಡಿದು ಬಿಟ್ಟಲ್ಲ ಕಾರ್ತಿಕೇಯ. ನೀನ್ ಸುಮ್ನಿರಪ್ಪ, ನಿನ್ ಸಂಕಟ ನನಗೆ ಅರ್ಥ ಆಗುತ್ತೆ.
ಶ್ರಾವಣಿಯಮ್ಮ, ನನ್ನ ಕ್ಷಮಿಸ್ಬಿಡಿ ಮಾವ. ನನ್ನ ಕ್ಷಮಿಸ್ಬಿಡಿ. ಶ್ರಾವಣಿಯಮ್ಮ, ಅಯ್ಯೋ ದೇವ್ರೆ, ನೀವ್ಯಾಕೆ ಕ್ಷಮೆ ಕೇಳ್ತಾ ಇದ್ದೀರಾ? ಏನಾಗಿದ್ಯೋ ಬಿಟ್ಟಿದ್ಯೋ ಅದೆಲ್ಲ ಆ ದೇವ್ರ ಲೀಲೆ. ಯಾರು ಏನಾರ ಅನ್ಕೊಳ್ಳಿ, ನೀವು ನಮ್ಮ ಸೊಸೆ ಅಂತ ನಾವು ಒಪ್ಕೊಂಡಿದ್ದೀವಿ. ಕಣ್ಣೀರಾಕ್ಬೇಡಿ ನೀವು. ಶ್ರಾವಣಿ ಮೇಡಮ್ ಅವರೇ, ಅತ್ತೆ ಮಾತಿಗಾಗ್ಲಿ ಸುಬ್ಬು ಮಾತಿಗಾಗ್ಲಿ ನೀವು ಬೇಜಾರು ಮಾಡ್ಕೋಬೇಡಿ. ಸುಬ್ಬುಗೆ ನಿಮ್ಮ ಮೇಲೆ ಪ್ರೀತಿನೇ ಇರಲಿಲ್ಲ ಅಂದಿದ್ರೆ ಇಷ್ಟು ದಿನ ಅವ್ನು ಸುಮ್ಮನೆ ಇರ್ತಿದ್ನಾ?